हलो फ्रेंड्स एल्लरिगू नमस्कार निम्मेल्लरिगू कन्नड स्टिचिंग टेक् स्वागत फ्रेंड्स वीडियो लेहंगा यहाँ रीति स्टिचिंग नेरगे लंगा यहाँ रीति होलीकुंत हेकोड़ताी नोड़ी नानु एर मीटर नान बटे तक नालाक फोलिंगी फोलिंग मीनि नन कड़े सैडू फोलिंग लेंतु 33 इंच नानी 2 इंच मैनस्तनी मेलगढ़ बेल्ट के अंतु नानु 2 इंच मैनस्तनी मत के सैडू फोलिंग 1 इंच होते सो करेक्टी बरते 3 इंच मैनस नोड़ी फस्ट लेंत यह रीति मार्क लाइन ड्रा मी नानु फुल 2 मीटर फुलू नानी लाइनिंग आडी आगे वेस्ट अरे सोंट इंतु 36 नालाकने पार्टन तकनी नोड़ी रीति नालाकने भाग 6.5 प्लस 1.5 इंच एक्स्ट्रा मार्जिन रीति तक एस्टे पन्न एस्टु दौड़े अस्टे फुल रीति मार्क हाकु नोड़ी नानी कटिंग रीति याद रीति वो तुंड लाइनिंग कूड़ा ना वेस्ट मादे नोड़ी इन रीति इटक फ्रिल स्वल्प दौडदा बरते मत बटे कूड़ा पीसू कूड़ा वेस्ट आगला रीति अटैच ना नालाकु पीसन ना नालाकु कड़े रीति स्टिचिंग इन केलगड़े सैड उंटल इदन्न करेक्टी ना लेंत तक नोड़ी रीति इटकू करेक्टी लेंत नहीं उद्दी निम्म अलते तक तकबूद उद्द कड़मे जास्ती मोबूद नोड़ी करेक्टी वंदे अलते बरबू आ रीति हीगे कटिंग यह रीति नालाक पीसू कूड़ा ना सैडल स्टिचिंग लाइनिंग इष्टे जास्ती आड़ तुम ईजी कटिंग इवग नानु सीरेली नान ब्लौस आलरेडी नान यी स्टिचिंग अपलोडी कटिंग मत स्टिचिंग एरू कूड़ा नहीं नु चानल होगी नोड़बू आगे डिस्क्रिप्शनलू कूड़ा नान लिंक हाकिर्तनी नोड़बू इतू 10 वर्ष मकल के नहीं आराम वेरबू तुम ईजी मेथडल नानकोटी यहाँ रीति सीरेले लंग मत ब्लौसन स्टिचिंगु नोड़ी इली नानु सीरेन करेक्टी यदे वो उद्दे तुंड इबार्ड आ रीति करेक्टी ना इ फोलिंग मोतनी केगड़ सैडू बॉर्डर उंटल आ कड़ा करेक्टी नहीं उद्द तुंडे फोलिंग मूव गुंडपिन अटैच मोबिड़ी केगड़ सैडू मेलगढ़ सैडू उद्द तुंड पर्वा केव सीरे वो बॉर्डर अटैच मतलब अब उद्द तुंड बरते बट केलगड़े सैडू करेक्टी तुदीन नोड़बिटू अली गुंडपिन अटैच मी करेक्टी रीति नान फोलिंग मीनि याके कटिंग के तुम ईजी अंतु सो फ्रेंड्स इले नानू लेंत 33 एर इंच नानी मैनस्कोतनी इतना बेल्टे ना एर इंच अटैच करेक्टी बरते 33 इंचु कटिंग अर्ध इंच स्टिचिंग बेकागुते अदन्न नोड़ी नहीं अर्ध इंच प्लस माड्कोंडु कटिंग माड्कोबेकु नोड़ी कटिंग मुगिदिदे नानु फुल सीरेना ओंदे सेर्गु उंटल्ल अदन्न ब्लौस के उळिदिरो सीरे एल्ल फुल्लु नानु लेहंगाक्के नानु यूस माडिदिनि फस्ट नावु लाइनिंग ना स्टिचिंग माड्कोळ्ळोण पीसस् उंटल्ल नानु तिरुगिसि नानु हाकिदे नोड़ी ई पीसस् इदन्न एरडु कडे सैडु नावु अटैच माड्कोबेकु अंद्रे स्टिचिंग माड्कोबेकु ಈ ತರ ಎರಡು ಕಡೆ ಸೈಡ್ ಎರಡು ಪೀಸಸ್ ಗೂ ಕೂಡ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ ಗೆ ವಿಸಿಟ್ ಆಗಿದ್ರೆ ನೀವು ಟೈಲರಿಂಗ್ ಕಲಿ ಅಂತ ಆಸಕ್ತಿ ಇರುವವರು ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ನನ್ನ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೀಯಾಗಿ ಹಾಗೆ ಪಕ್ಕದಲ್ಲಿ ಇರುವಂತ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋ ಗೆ ಪ್ಲೀಸ್ ಲೈಕ್ ಮಾಡಿ ಹಾಗೆ ಯಾವುದೇ ಒಂದು ಕನ್ಫ್ಯೂಸ್ ಇದ್ರೂ ಕೂಡ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಬಹುದು ತುಂಬಾ ಈಜಿ ಮೆಥಡ್ ಅಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದೀನಿ ಯಾವ ರೀತಿ ಸ್ಟಿಚಿಂಗ್ ಮಾಡಬಹುದು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಈ ಲೈಂಗಾ ಒಂದು ನಾನು ಹೇಳ್ತೋ ಬಟನ್ ಅಥವಾ ಹುಕ್
ನೀವು ಹಾಕೋಬೋದು ಸೈಡಲ್ಲಿ. ನಾನು ಯಾವುದೇ ರೀತಿ ಎಲಾಸ್ಟಿಕ್ ಆಗಿರ್ಬೋದು ಅಥವಾ ಡೋರಿ ಆಗಿರ್ಬೋದು ಆ್ಯಡ್ ಮಾಡೋದು ಹೇಳ್ತಿಲ್ಲ. ನೀವು ಡೋರಿ ಎಲಾಸ್ಟಿಕ್ ಆ್ಯಡ್ ಮಾಡಬೇಕು ಅನ್ನೋದಿದ್ರೆ ಅದನ್ನು ಕೂಡ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಅದು ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ಥರ ಸೈಡಲ್ಲಿ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಎರಡು ಕಡೆ ಕೂಡ ಎರಡು ಪೀಸಸ್ನ ನೀವು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ಪೀಸಸ್ನ ಎರಡು ಪೀಸಸ್ನ ಈ ರೀತಿ ಇಟ್ಟು ನೋಡಿ, ಎರಡು ಕಡೆ ನಾನು ಸ್ಟಿಚಿಂಗ್ ಮಾಡ್ಕೊಂಡಾಗಿದೆ. ಈ ಥರ ಎರಡು ಪೀಸ್ನೂ ಕೂಡ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ಎರಡನ್ನೂ ಪೀಸಸ್ ಉಂಟಲ್ಲ, ಎರಡನ್ನೂ ಕೂಡ ಇಟ್ಟು ಇವಾಗ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಸೈಡಲ್ಲಿ ಸ್ಟಿಚಿಂಗ್ ಮಾಡ್ಕೋಬೇಕು. ಎರಡು ಪೀಸಸ್ನ ಇಟ್ಟು ಈಗ ಸ್ಟಿಚಿಂಗ್ ಮಾಡ್ಕೊಳ್ಳಿ. ನೋಡಿ, ಸ್ಟಿಚಿಂಗ್ ಆಗಿದೆ. ನಾನು ಇಲ್ಲೂ ಕೂಡ ಡಬಲ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಇವಾಗ ನಾವು ಅಳತೆ ತೊಗೋಬೇಕಾಗುತ್ತೆ ಎಷ್ಟು ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿ ಬಂದಿರುತ್ತೆ. ಮತ್ತೊಂದ್ಸರಿ ಅಳತೆ ತೊಗೋಬೋಣ. 30 ಡಬಲ್ ಫೋಲ್ಡ್ ಇರೋದ್ರಿಂದ 13 ಇಂಚಲ್ಲಿ ನಾವು ಪ್ರಾಪರಾಗಿ ನಾವು ಸೊಂಟ ಬೇಕಾಗಿರುವಂಥದ್ದು ಅಳತೆ ನಮ್ಮದು ಫಿಟ್ಟಿಂಗು 13 ಇಂಚು. ಎಕ್ಸ್ಟ್ರಾ 3 ಇಂಚ್ ಇದೆ. 3 ಇಂಚ್ ಅಂದರೆ 6 ಇಂಚ್ ಬರುತ್ತೆ ಎರಡು ಕಡೆ ಸೇರಿ. ಮತ್ತು ಅರ್ಧ 1 ಇಂಚು ಫೋಲ್ಡಿಂಗ್ ಹೋಗುತ್ತೆ, 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬರುತ್ತೆ. ಈ ರೀತಿ ಅಳತೆ ತೊಗೊಂಡು ನಾವು ಇವಾಗ ಮೇನ್ ಫ್ಯಾಬ್ರಿಕು ಅಂದರೆ ನಾವು ಸೀರೆಯಲ್ಲಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಈ ರೀತಿ ಇಟ್ಟು ಸ್ಟಿಚಿಂಗ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ತುದಿ, ಇಲ್ಲಿ ನಾವು ಇಲ್ಲಿ ಕೆಳಗಡೆ ಸೈಡು ಫುಲ್ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ಳಿ. ನೀವೇನಾದರೂ ಲೆಹಂಗಾ ಒಂದು ಲೈನಿಂಗ್ ಪೀಸಲ್ಲಿ ಲೆಂತ್ ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ರೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಇಲ್ಲಿ ಕೆಳಗಡೆ ಸೈಡು ಫೋಲ್ಡಿಂಗ್ ಮಾಡಬೇಕಾದ್ರೆ ಜಾಸ್ತಿ ಫೋಲ್ಡಿಂಗ್ ಮಾಡಿಕೊಂಡು ನೀವು ಸ್ಟಿಚಿಂಗ್ ಮಾಡ್ಕೋಬೋದು. ಮತ್ತು ಏನಾದರೂ ತುಂಡಾದರೆ ಇಲ್ಲಿ ಒಲಗಿ ಬಿಚ್ಚಿಕೊಂಡು ತುದಿಲಿ ನೀವು ಸ್ಟಿಚಿಂಗ್ ಮಾಡ್ಕೋಬೋದು ಲೆಂತ್ ಏನಾದರೂ ಜಾಸ್ತಿ ಇದ್ದರೆ. ನೋಡಿ, ಇಲ್ಲಿ ನನ್ನ ಕೆಳಗಡೆ ತುದಿನ ಫುಲ್ಲು ಸ್ಟಿಚಿಂಗ್ ಮಾಡ್ಕೊಂಡಾಗಿದೆ. ನಂತರ ಇವಾಗ ಇಲ್ಲಿ ಈ ಸೊಂಟದ ಭಾಗದಲ್ಲಿ ಫುಲ್ ಇವಾಗ ನೆರಿಗೆ ಕೊಟ್ಟು ಸ್ಟಿಚಿಂಗ್ ಮಾಡೋಣ. ಫ್ರೆಂಡ್ಸ್, ನೆರಿಗೆ ಕೊಡಬೇಕು ಅಂತಂದರೆ ನಿಮಗೆ ಎಷ್ಟು ದೊಡ್ಡ ಚಿಕ್ಕ ಬೇಕೋ ಅದ್ರ ಪ್ರಕಾರ ಕೂಡ ನೀವು ನೆರಿಗೆ ಕೊಡ್ಬೋದು. ತುಂಬ ದಟ್ಟವಾಗಿ ನೆರಿಗೆ ಕೊಡ್ಬೋದು ಅಥವಾ ದಟ್ಟ ಬೇಡ ಅಂದ್ರೂ ಕೂಡ ಸಿಂಪಲಾಗಿ ಕೂಡ ನೀವು ನೆರಿಗೆ ಕೊಡ್ಬೋದು. ನೋಡಿ, ನಾನು ಈ ಮೆಥಡಲ್ಲಿ ನಾನು ಇಲ್ಲಿ ನೆರಿಗೆ ಕೊಡ್ತಾಯಿದ್ದೀನಿ. ಫಸ್ಟು ನಾನಿಲ್ಲಿ 1 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಬಿಟ್ಟು ಇಲ್ಲಿ 4 ಇಂಚು ಅಥವಾ 5 ಇಂಚು ತೊಗೊಳ್ಳಿ. ಏಕೆಂದರೆ 1 ಇಂಚು ನಾನಲ್ಲಿ ತುದಿಲಿ ಒಳಗಡೆ ಸೈಡು ಫೋಲ್ಡಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡೋದಕ್ಕೆ 1 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಅದು ಬಿಟ್ಟಾದಮೇಲೆ 4 ಇಂಚು ಅಥವಾ 5 ಇಂಚು ತೊಗೊಳ್ಳಿ. ಮತ್ತು ಒಳಗಡೆ ಸೈಡ್ ಇಲ್ಲಿ ಫೋಲ್ಡಿಂಗ್ ಉಂಟಲ್ಲ ಅಲ್ಲಿಂದ ಮೇಜರ್ ಟೇಪ್ ಇಟ್ಕೊಂಡು ಮತ್ತು 4 ಇಂಚು ಅಥವಾ 5 ಇಂಚು ತೊಗೊಳ್ಳಿ. ನೆರಿಗೆ ಒಂದು ಸ್ವಲ್ಪ ಜಾಸ್ತಿ ದಟ್ಟವಾಗಬೇಕು ಅಂತಂದರೆ 5 ಇಂಚು ತೊಗೋಬೋದು, 6 ಇಂಚು ತೊಗೋಬೋದು. ಇಲ್ಲ ಮೀಡಿಯಮ್ ಸೈಜ್ ಇತ್ತು ಅಂತಂದರೆ 4 ಅಥವಾ 3 ಇಂಚು ತೊಗೋಬೋದು. ನೋಡಿ, ಇಲ್ಲಿ ಒಂದು ನೆರಿಗೆಯಿಂದ ಮತ್ತೊಂದು ನೆರಿಗೆಗೆ 1 ಇಂಚು ಕೊಡಿ. ಚಿಕ್ಕ ಮಕ್ಕಳಾಗಿದ್ದರೆ 1 ಇಂಚು ಕೊಡ್ಬೋದು. 10 ವರ್ಷದಿಂದ ಕಡಿಮೆ ಇದ್ದರೆ 1 ಅಥವಾ 1.5 ಇಂಚು ಕೊಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ತುಂಬ ದೊಡ್ಡದಾಗ ಕೊಡೋಕೆ ಹೋಗಬೇಡಿ. ದೊಡ್ಡವರಾದರೆ 1.5 ಇಂಚು ಕೊಟ್ಟು ತುಂಬ ಚೆನ್ನಾಗಿರುತ್ತೆ, 1.5 ಅಥವಾ 2 ಇಂಚು. ನಾನಿಲ್ಲಿ 1.2 ನಾನು ಇಲ್ಲಿ ಸ್ಪೇಸ್ ಬಿಟ್ಟು ನೆರಿಗೆನ ಪೂರ್ತಿ ಲೆಹಂಗಾಕ್ಕೆ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಹೀಗೆ ಪೂರ್ತಿ ಈ ಸೊಂಟದ ಭಾಗದ ಲೈನಿಂಗಿಗೆ ಪೂರ್ತಿ ಈ ರೀತಿ ನೆರಿಗೆ ಕೊಟ್ಟು ನಾವು ಉಳ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸ್ಟಿಚಿಂಗ್ ಮಾಡ್ಕೋಬೇಕು. ಫ್ರೆಂಡ್ಸ್, ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಕಂಪ್ಲೀಟ್ ಆಗಿದೆ ನೆರಿಗೆ ಕೊಟ್ಟೆಲ್ಲ, ಫುಲ್ಲು ಈ ರೀತಿ ಬಂದಿದೆ, ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ನೋಡಿ, ಇವಾಗ ಸೈಡಲ್ಲಿ ನಾನು ಇದು 1 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೆ. ನೋಡಿ, ಸೈಡಲ್ಲಿ ಇಲ್ಲಿ 5 ಇಂಚು ಅಥವಾ 4 ಇಂಚು ಕೆಳಗಡೆ ಸೈಡು ಈ ರೀತಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡು ಸೈಡು ಎರಡು ಕಡೆ ಸೈಡು ನಾವು ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಸ್ಟಿಚಿಂಗ್ ಮಾಡ್ಕೋಬೇಕು. ಈ ಥರ
ಸೈಡಲ್ಲಿ ಇದು ಇಲ್ಲಿ ನೀವು ಹುಕ್ ಆದರೂ ಆ್ಯಡ್ ಮಾಡ್ಬೋದು ಅಥವಾ ಜಿಪ್ ಆದರೂ ಕೊಡ್ಬೋದು ನಾನು ಇಲ್ಲಿ ಜಿಪ್ ಕೊಡ್ತಿಲ್ಲ ಓನ್ಲಿ ಹುಕ್ ಆ್ಯಡ್ ಮಾಡ್ತಾ ಇದ್ದೀನಿ ಮತ್ತು ಲೈನಿಂಗ್ ಪೀಸಲ್ಲಿ ನಾನಿಲ್ಲಿ 4 ಇಂಚು ಬೆಲ್ಟ್ಗೆ ಇಲ್ಲಿ ಡಬಲ್ ಫೋಲ್ಡಿಂಗ್ ಮಾಡಿಬಿಟ್ಟು 4 ಇಂಚು ಫ್ಯಾಬ್ರಿಕ್ನ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ಥರ ಇದು ಡಬಲ್ ಫೋಲ್ಡಿಂಗಲ್ಲಿದೆ 13 ಇಂಚು ಮೇನ್ ಫಿಟ್ಟಿಂಗು ಮತ್ತು 1.5 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಹಾಗೆ ಫೋಲ್ಡಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡೋದಕ್ಕೆ 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅದು ಟೋಟಲ್ 2 ಇಂಚ್ ಬರುತ್ತೆ ಇದನ್ನು ಮೇನ್ ಫ್ಯಾಬ್ರಿಕ್ ಅಂದರೆ ಸೀರೆ ಒಂದು ನಾವು ಲೆಹಂಗ ಕಟ್ಟಿಂಗ್ ಮಾಡಿದ್ದೀವಲ್ಲ ಅದೇ ಬಟ್ಟೆಯಿಂದ ನಾವು ಈ ರೀತಿ ಮತ್ತೊಂದು ತುಂಡು ಅಂದರೆ ಮೇನ್ ಫ್ಯಾಬ್ರಿಕಲ್ಲೂ ಕೂಡ ಪೀಸಲ್ಲೂ ಕೂಡ ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಿ ಸ್ವಲ್ಪ ಬೆಲ್ಟ್ ಒಂದು ಸ್ವಲ್ಪ ಮಂದ ಇದ್ರೇ ಚೆನ್ನಾಗಿರುತ್ತೆ ತೆಳುವಾಗಿದ್ದರೆ ಚೆನ್ನಾಗಿರಲ್ಲ ಸೊ ಅದಕ್ಕೋಸ್ಕರ ಲೈನಿಂಗು ಮತ್ತು ಮೇನ್ ಪೀಸು ಎರಡೂ ಕೂಡ ನೀವು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ ಎರಡನ್ನೂ ಸೇರಿಸಿ ಈ ರೀತಿ ಫಸ್ಟ್ ನೀವು ಮೇಲ್ಗಡೆ ಒಂದು ಯಾವುದಾದ್ರೂ ಸರಿ ಒಂದು ಭಾಗನ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಎರಡೂ ಕಡೆ ಸೈಡು ಫೋಲ್ಡಿಂಗ್ ಮಾಡಬೇಕು ಆದರೆ ಮತ್ತು ಅಗಲದಲ್ಲಿ ಮೇಲ್ಗಡೆ ಭಾಗನ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ಕೊಳ್ಳಿ ಎಕ್ಸ್ಟ್ರಾ ಉಂಟಲ್ಲ ಅದನ್ನು ಕಟ್ಟಿಂಗ್ ಮಾಡಿಬಿಟ್ಟು ಈ ಕಡೆ ಸೈಡು ಕೂಡ ಫೋಲ್ಡಿಂಗ್ ಮಾಡಿಬಿಟ್ಟು ನಾನು ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ ಮತ್ತು ಇಲ್ಲೂ ಕೂಡ ಎಕ್ಸ್ಟ್ರಾ ಪೀಸಸ್ ಉಂಟಲ್ಲ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ ಕಟ್ಟಿಂಗ್ ಮಾಡಿಕೊಂಡು ಡೈರೆಕ್ಟಾಗಿ ಇವಾಗ ಲೆಹಂಗಕ್ಕೆ ಅಟ್ಯಾಚ್ ಮಾಡ್ಕೋಬೋದು ನೋಡಿ ಈ ಥರ ನಾನು ಯಾವುದೇ ರೀತಿ ಉಲ್ಟಾ ಇಟ್ಟಿಲ್ಲ ಸ್ಟ್ರೈಟಾಗಿ ಈ ರೀತಿಯೇ ಇಟ್ಟಿದ್ದೀನಿ ಸೀದಾ ಇಟ್ಟಿದ್ದೀನಿ ಬೆಲ್ಟ್ ನಾವು ಸ್ಟಿಚಿಂಗ್ ಮಾಡ್ಕೊಂಡಿರುವಂಥ ಬೆಲ್ಟ್ನ ಮೇಲ್ಗಡೆ ಇಟ್ಟು ಹೀಗೆ ಸ್ಟಿಚಿಂಗ್ ಮಾಡ್ಕೋತಾ ಹೋಗಿ ಅಕಸ್ಮಾತ್ ಏನಾದರೂ ಬೆಲ್ಟನ್ನ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನಾನು ಇದರಲ್ಲಿ ಅದು ಏನಾದರೂ ಸಾಲ್ಟೇಜ್ ಆದಿರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ 1 ಇಂಚು ಎಕ್ಸ್ಟ್ರಾ ಇದ್ರೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅದು ಫಿನಿಷಿಂಗ್ ಮಾಡ್ತೀವಲ್ವ ನಾವು ಆವಾಗ ಕಟ್ಟಿಂಗ್ ಮಾಡಿಕೊಂಡು ಒಳಗಡೆ ಸೆಟ್ಟು ಫೋಲ್ಡಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡ್ಕೋಬೋದು ಆ ರೀತಿ ಎಕ್ಸ್ಟ್ರಾ ಇತ್ತು ಅಂತ ಅಂದರೆ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ಳಿ ಇಲ್ಲ ಅಂತ ಅಂದರೆ ಫುಲ್ ಫಿನಿಷಿಂಗ್ ಕೊಡಿ ನೋಡಿ ಈ ಥರ ಪೂರ್ತಿ ಲೆಹಂಗಾಕ್ಕೆ ಮೇಲ್ಗಡೆ ಸೈಡಿಂದ ಬೆಲ್ಟ್ನ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಫಸ್ಟು ಗುಂಪಿನನ ಅಟ್ಯಾಚ್ ಮಾಡಿಬಿಟ್ಟು ಕೂಡ ನೀವು ಈ ರೀತಿ ಬೆಲ್ಟ್ ಅಟ್ಯಾಚ್ ಮಾಡ್ಕೋಬೋದು ನೋಡಿ ಇಲ್ಲಿ ಮತ್ತೆ ನಾನು ಸೀದಾ ಇಟ್ಕೊಂಡು ಕೆಳಗಡೆ ಸೈಡು ತುಂಡುಂಟು ನೋಡಿ ಇಲ್ಲಿ ನಾವು ಸ್ಟಿಚಿಂಗ್ ಮಾಡಿರುವಂಥದ್ದು ಅದು ಪೂರ್ತಿ ಒಳಗಡೆ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಫಿನಿಷಿಂಗ್ ಜೊತೆ ಹೀಗೆ ಸ್ಟಿಚಿಂಗ್ ಮಾಡ್ಕೊಳ್ಳಿ ನಾವು ಕೆಳಗಡೆ ಸೈಡು ಫಸ್ಟು ನಾವು ಒಂದು ಲೇಯರ್ನ ನಾವು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀವಲ್ವ ಅದನ್ನೆಲ್ಲ ಫುಲ್ಲು ನೀಟಾಗಿ ಒಳಗಡೆ ಸೇರಿಸಿ ಫೋಲ್ಡಿಂಗ್ ಮಾಡಿಬಿಟ್ಟು ಇಲ್ಲಿ ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ ನೋಡಿ ನಾ ಇಲ್ಲಿ ಒಂದು ಸ್ವಲ್ಪ ನಾನು 1 ಇಂಚು ಎಕ್ಸ್ಟ್ರಾ ಬಿಟ್ಟಿದೆ ಅಂತ ನಾನು ಹೇಳಿದೆ ಇದನ್ನು ಹೀಗೆ ಕಟ್ಟಿಂಗ್ ಮಾಡಿಕೊಂಡು ನಾನು ಇಲ್ಲಿ ಮತ್ತೆ ಇಲ್ಲಿ ಫೋಲ್ಡಿಂಗ್ ಮಾಡಿಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಇದ್ದರೆ ನೋ ಪ್ರಾಬ್ಲಮ್ ಇಲ್ಲಿ ಫೋಲ್ಡಿಂಗ್ ಮಾಡಿಬಿಟ್ಟು ಒಂದು ಫಿನಿಷಿಂಗ್ ಜೊತೆ ಸ್ಟಿಚಿಂಗ್ ಮಾಡ್ಕೋಬೋದು ಮತ್ತು ಇದನ್ನು ಕೂಡ ಒಂದು ಫಿನಿಷಿಂಗ್ ಜೊತೆ ಈ ರೀತಿ ಫೋಲ್ಡಿಂಗ್ ಮಾಡಿರ್ತೀವಲ್ಲ ಅಲ್ಲೂ ಕೂಡ ಮತ್ತೆ ಸ್ಟಿಚಿಂಗ್ ಮಾಡ್ಕೋಬೇಕು ಮತ್ತು ಈ ಕಡೆ ಸೈಡು ಕೂಡ ತುದಿಲಿ ನಾನು ಇಲ್ಲಿ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ ಹೊಲಿಗೆ 2-3 ಹೊಲಿಗೆನ ನೀವು ಇಲ್ಲಿ ಹಾಕಿ ಯಾಕೆ ಅಂತಂದರೆ ಒಂದು ಸ್ವಲ್ಪ ಬೆಲ್ಟು ಮಂದ ಇದ್ರೇ ಒಂದು ಟೈಟಾಗಿ ಒಂದು ಫಿನಿಷಿಂಗಾಗಿ ಕೂರುತ್ತೆ ಲೆಹಂಗ ಬೇಕು ಅಂದರೆ ನಾನು ಇಲ್ಲಿ ಸ್ಟಿಚಿಂಗ್ ಮಾಡ್ತಿರುವಂಥ ಹೊಲಿಗೆನ ನೀವು ಹಾಕೋಕೆ ಹೋಗಬೇಡಿ ನೀವು ಇಲ್ಲಿಗೆ ಒಂದು ಡೋರಿನೂ ಕೂಡ ನೀವು ಅಟ್ಯಾಚ್ ಒಂದು ಹಾಕ್ಕೊಂಡು ವೇರ್ ಮಾಡ್ಬೋದು ಇಲ್ಲಿ ಬಟನ್ನಾದರೂ ಆ್ಯಡ್ ಮಾಡ್ಬೋದು ಹುಕ್ಕಾದರೂ ಆ್ಯಡ್ ಮಾಡ್ಬೋದು ಇಲ್ಲ ಅಂತಂದರೆ ನಾಡಿನಾದರೂ ಆ್ಯಡ್ ಮಾಡ್ಬೋದು ಆಪ್ಷನಲ್ಲು ನಿಮಗೆ ಈ ರೀತಿ ಇದು ನೋಡಿ ನಾನು ಇಲ್ಲಿ ಇಲ್ಲಿ ಫೋಲ್ಡಿಂಗ್ ಮಾಡಿಬಿಟ್ಟು ನಾನು ಫಸ್ಟು ನಾನು 4 ಇಂಚಿಗೆ ನಾನು ಎರಡು ಕಡೆ ಸೈಡು ಫೋಲ್ಡಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡಿದ್ದೆ ಆ ಸ್ಪೇಸ್ನ ಬಿಟ್ಟು ಕೆಳಗಡೆ ಸೈಡು ಇವಾಗ ನೀವು ಸ್ಟಿಚಿಂಗ್ ಮಾಡ್ಕೊಳ್ಳಿ ಸೀದಾ
ಮತ್ತು ಮೇನ್ ಫ್ಯಾಬ್ರಿಕಲ್ಲಿ ಅಂದರೆ ಸೀರೆ ಪೀಸಲ್ಲಿ ಬಾರ್ಡರ್ ಇರೋದ್ರಿಂದ ಕೆಳಗಡೆ ತುದಿ ನಾವು ಫೋಲ್ಡಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋಂಥ ಅವಶ್ಯಕತೆ ಇರೋಲ್ಲ. ಸೊ ಡೈರೆಕ್ಟಾಗಿ ನಾವು ಇಲ್ಲಿ ಸ್ಟಿಚಿಂಗ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಫುಲ್ ಕಂಪ್ಲೀಟ್ ಆಗಿದೆ ಲೆಹಂಗ. ನೆರಿಗೆ ಲಂಗನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ಆಗಿ ಫುಲ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎರಡೂ ಕೂಡ ನಾನು ಒಂದೇ ವೀಡಿಯೋದಲ್ಲಿ ಹೇಳಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೋಡಿ, ತುಂಬ ಬ್ಯೂಟಿ. ನಾನು ಯಾವುದೇ ರೀತಿ ಐರನ್ ಮಾಡಿಲ್ಲ ನೋಡಿ. ಇಲ್ಲಿ ನೀವು ಬಟನ್ನು ಅಥವಾ ಹುಕ್ ಎರಡಾದರೂ ಸರಿ ನೀವು ಇಲ್ಲೇ ಅಟ್ಯಾಚ್ ಮಾಡ್ಬೋದು. ನಾನು ಡೈಲಿ ಸಿಂಪಲಾಗಿ ಆಲ್ ಪಿನ್ಸ್ ಉಂಟಲ್ಲ ಅದನ್ನು ಅಟ್ಯಾಚ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ಬ್ಲೌಸು ಕೂಡ ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೀವು ಡಿಸ್ಕ್ರಿಪ್ಷನಲ್ಲಿ ನೋಡ್ಬೋದು. ಲೆಹಂಗ ರೆಡಿಯಾಗಿದೆ ನೋಡಿ. ತುಂಬ ಬ್ಯೂಟಿಫುಲ್ಲಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.